ಹಲೋ ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಫ್ರೆಂಡ್ಸ್, ಇವತ್ತಿನ ವಿಡಿಯೋಲಿ ಬ್ಯೂಟಿಫುಲ್ ಸ್ಯಾರಿ ಕಲೆಕ್ಷನ್ಸ್ ತೋರಿಸ್ತೀನಿ. ಅದು ಕೂಡ B.Byrappa ಅಂಡ್ ಸನ್ಸ್ ಸಿಲ್ಕ್ಸ್ ಆ್ಯಂಡ್ ಸ್ಯಾರೀಸ್ ಅವ್ರ ಹತ್ರ ಇರುವಂಥ ಕಲೆಕ್ಷನ್ಸ್ ಆಗಿರುತ್ತೆ. ಇವ್ರ ಶಾಪ್ ಲೊಕೇಟ್ ಆಗಿರೋದು ಚಿಕ್ಕಪೇಟೆ ಮೇನ್ ರೋಡಲ್ಲಿ ಆಪೋಸಿಟ್ ಟು ಮೋಹನ್ ಬಿಲ್ಡಿಂಗ್. ತುಂಬಾ ಈಸಿ ಲ್ಯಾಂಡ್ ಮಾರ್ಕ್. ನೀವು ಬಿಲ್ಡಿಂಗ್ ಔಟರ್ ಲುಕ್ ನೋಡ್ತಾ ಇದ್ದೀರಲ್ಲ, ಇದು ಬಂದ್ಬಿಟ್ಟು ಅಲೇ ಫೋಮ್ ಆಗಿರುತ್ತೆ. ಆಲ್ಮೋಸ್ಟ್ ಒಂದು 3ನೇ ಜನರೇಷನ್ ಇವಾಗ ಈ ಶಾಪ್ನ ರನ್ ಮಾಡ್ತಾ ಇರ್ತಾರೆ. ಸುಮಾರು ಜನ ಇಲ್ಲಿ ಪರ್ಚೇಸ್ ಮಾಡಿರ್ತೀರಾ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುತ್ತೆ. ಇವಾಗ ನೀವು ನೋಡ್ತಾ ಇರೋದು ಹಳೆ ಭೈರಪ್ಪ ಅಂಡ್ ಸನ್ಸ್ ಆಗಿರ್ತಾರೆ. ಫ್ರೆಂಡ್ಸ್, ನಾನು ತೋರಿಸೋ ಕಲೆಕ್ಷನ್ಸ್ ಎಲ್ಲ ಇಲ್ಲಿಂದಾನೆ. ಸೊ ಮಿಸ್ಗೈಡ್ ಆಗಕ್ಕೆ ಹೋಗಬೇಡಿ. ನಿಮ್ಗೆ ಯಾವುದಾದ್ರೂ ಸ್ಯಾರೀಸ್ ಇಷ್ಟ ಆದರೆ ಆನ್ಲೈನ್ ಮುಖಾಂತರ ಕೂಡ ನೀವು ಪರ್ಚೇಸ್ ಮಾಡ್ಕೋಬೋದು. ಅದಲ್ಲದೆ ವೆಡ್ಡಿಂಗ್ ಕಲೆಕ್ಷನ್ಸ್ಗಂತೂ ಹೇಳಿ ಮಾಡಿಸ್ದಂಗೆ ಸ್ಟಾರ್ಟಿಂಗ್ ಫ್ರಮ್ 650-700 ಇಂದ ಇವ್ರ ಹತ್ರ ಸ್ಯಾರಿ ಸ್ಟಾರ್ಟ್ ಆಗುತ್ತೆ. ಅಪ್ ಟು 40-50,000 ತನಕನೂ ಬ್ರೈಡಲ್ ಕಲೆಕ್ಷನ್ಸ್ ಕೂಡ ಅವೈಲೇಬಲ್ ಇರುತ್ತೆ. ಇವತ್ತಿನ ವಿಡಿಯೋಲಿ ನಾನು ಎಕ್ಸ್ಕ್ಲೂಸಿವ್ ಬನಾರಸಿ ಕಲೆಕ್ಷನ್ಸ್ ತೋರಿಸಿದ್ದೀನಿ. ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಸೊ ವಿಡಿಯೋ ಕೊನೆ ತನಕ ವಾಚ್ ಮಾಡಿ. ಸ್ಪೆಷಲಿ ಯಾರಾದರೂ ರೀಸೆಲ್ಲರ್ಸ್ ಇದ್ದರೆ ಸ್ಪೆಷಲ್ ಡಿಸ್ಕೌಂಟ್ಸ್ ಕೂಡ ಇರುತ್ತೆ. 10% ಇನ್ಸ್ಟೆಂಟ್ ಡಿಸ್ಕೌಂಟ್ ನಡೀತಾ ಇದೆ. ಇವತ್ತು ನಾನು ತೋರಿಸೋ ಸ್ಯಾರೀಸಲ್ಲೆಲ್ಲ 10% ಇನ್ಸ್ಟೆಂಟ್ ಡಿಸ್ಕೌಂಟ್ ಕೂಡ ಇದೆ. ಈವನ್ ಸಿಂಗಲ್ ಸ್ಯಾರಿ ಕೂಡ ಕೊರಿಯರ್ ಫೆಸಿಲಿಟಿ ಇರುತ್ತೆ, ವಿಡಿಯೋ ಕಾಲ್ ಫೆಸಿಲಿಟಿ ಇರುತ್ತೆ. ಅದಲ್ಲದೆ ಇವ್ರ ಹತ್ರ ಇರೋ ಎಲ್ಲ ಸ್ಯಾರೀಸ್ಗೂ ವಿತ್ ಪ್ರೈಸ್ ಟ್ಯಾಗ್ ಇರುತ್ತೆ. ಸೊ ನಿಮಗೇನು ಚಿಂತೆನೇ ಇರಲ್ಲ, ಎಲ್ಲರಿಗೂ ಒಂದೇ ಬೆಲೆ ಇರುತ್ತೆ. ಲೈಕ್ ಬಲ್ಕಾಗಿ ತೊಗೊಳೋರು ಬೇಕಾದರೆ ಸ್ವಲ್ಪ ಸ್ಪೆಷಲ್ ಡಿಸ್ಕೌಂಟ್ಸ್ ಬೇಕಾದರೆ ಸರ್ ನಂಬರ್ ಸ್ಕ್ರೀನ್ ಮೇಲೆ ಇರುತ್ತೆ, ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಲೈಕ್ ರೀಸೆಲ್ಲರ್ಸ್ಗೆ ಸರ್ ನಿಮ್ಗೆ ಏನಾದ್ರು ಸ್ಪೆಷಲ್ ಡಿಸ್ಕೌಂಟ್ಸ್ ಮಾಡಿಕೊಡ್ತಾರೆ. ಬಟ್ ಇವ್ರು ಕೊಡ್ತಾ ಇರೋದೆಲ್ಲ ಬಂದ್ಬಿಟ್ಟು ಬೆಸ್ಟ್ ಪ್ರೈಸ್ ಆಗಿರುತ್ತೆ. ಎಲ್ಲ ಸ್ಯಾರೀಸ್ಗೂ 5% GST ಮ್ಯಾಂಡೇಟ್ರಿ ಇರುತ್ತೆ. ಕೊರಿಯರ್ ಚಾರ್ಜ್ ಏನಿದೆ ಅದು ಎಕ್ಸ್ಟ್ರಾ ಆಗುತ್ತೆ. ಬನ್ನಿ ಹಾಗಾದರೆ ಇವತ್ತಿನ ಕಲೆಕ್ಷನ್ಸ್ ಏನೆಲ್ಲ ಇದೆ ಅಂತ ನೋಡೋಣ. ಸರ್ ನಮಸ್ತೆ. ನಮಸ್ತೆ ಮೇಡಮ್. ಸರ್ ಹೇಳಿ, ಇವತ್ತೇನೆಲ್ಲ ಕಲೆಕ್ಷನ್ಸ್ ತೋರಿಸ್ತಾ ಇದೀವಿ ಸರ್? ನಮ್ದು ಇದು ಶಾಪ್ ಬಂದು B.Byrappa ಅಂಡ್ ಸನ್ಸ್ ಅಂತ ಚಿಕ್ಕಪೇಟೆಯಲ್ಲಿ ಇರೋದು ಓಲ್ಡ್ ಶಾಪ್ ನಮ್ದು. ನಮ್ಗೆ ಮೋಹನ್ ಬಿಲ್ಡಿಂಗ್ ಆಪೋಸಿಟ್ ಬರ್ತದೆ ನಮ್ದು. ಓಕೆ. ಇವಾಗ ನೋಡಿ, ನಾನು ವೆಡ್ಡಿಂಗ್ ಇದೆಲ್ಲ ನಿಮ್ಗೆ ಬಂದು ಸಾಮುದ್ರಿಕ ಪ್ಯೂರ್ ಸಿಲ್ಕ್ ಅಂತ ಹೇಳ್ತೀವಿ. ಇದು ಸಾಮುದ್ರಿಕ ಪ್ಯೂರ್ ಪ್ಲಸ್ ಮಿಕ್ಸ್ ಅಂತ. ಅಂದ್ರೆ ಮಿನಿ ಕಂಚಿ ತರ ಇರುತ್ತೆ. ಕಂಚಿ ಇದೆಲ್ಲ ನಿಮ್ಗೆ ಮಿನಿ ಕಂಚಿ ಡಿಸೈನರ್ ಸ್ಯಾರಿ ಕಾನ್ಸೆಪ್ಟ್ ಅಲ್ಲಿ ಇದೆ. ನೀವು ನೋಡ್ಬೋದು ಕಲರ್ಸ್ ಆಗ್ಲಿ ಡಿಸೈನ್ಸ್ ಆಗ್ಲಿ ಎಲ್ಲ ಬೇರೆ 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 ಇದೆ. ಇಷ್ಟು ಕಲರ್ಸ್ ಇಷ್ಟು ಡಿಸೈನ್ಸ್ ಇದೆ. ಸರ್ ಇವಾಗ ಎಲ್ಲ ಒಂದೊಂದೇ ಓಪನ್ ಮಾಡಿ ತೋರ್ಸೋಣ ಸರ್? ನಾನು ಎಲ್ಲ ಒಂದೊಂದೇ ಓಪನ್ ಮಾಡ್ತೀನಿ. ಈ ಎಲ್ಲಾ ಡಿಸೈನ್ ಅಲ್ಲೂ ನಿಮ್ಗೆ ಕಲರ್ ಸಿಗುತ್ತೆ. ನಾನು ಎಲ್ಲ ನಿಮ್ಗೆ ಬರೀ ಸ್ಯಾಂಪಲ್ ತೋರಿಸ್ತಾ ಇದ್ದೀರಾ ಸರ್? ಇದು ಆಲ್ ಓವರ್ ಸ್ಯಾರಿ ಚೆಕ್ಸ್ ಪ್ಯಾಟರ್ನ್ ವಿತ್ ಬುಟ್ಟಾಸ್ ಇದೆ ಅಲ್ವಾ? ಹಾ ಮೇಡಮ್, ಇದೆಲ್ಲ ನೋಡಿ ಚೆಕ್ಸ್ ಪ್ಯಾಟರ್ನ್ ವಿತ್ ಬುಟ್ಟ ಇದೆ ಸ್ಮಾಲ್ ಸ್ಮಾಲ್ ಬುಟ್ಟ ಸರ್. ಬಟ್ ಇದು ಸಾಫ್ಟ್ ಇದೆ ಅಲ್ವಾ ಸ್ಯಾರಿ? ಬಟ್ಟೆ ಸಾಫ್ಟ್ ಇದೆ. ದೊಡ್ಡ ಬಾರ್ಡರ್ ಕಾನ್ಸೆಪ್ಟ್ ಅಲ್ಲಿ ಇದೆ. ಬಾಟಮ್ ದೊಡ್ಡ ಬಾರ್ಡರ್, ಚಿಕ್ಕ ಬಾರ್ಡರ್ ಇದೆ. ಗ್ರ್ಯಾಂಡ್ ಪಲ್ಲು ಇದೆ. ಬ್ಲೌಸ್ ತೋರಿಸಿ ಸರ್ ಈ ಸ್ಯಾರಿಗೆ. ಒಂದು ನಿಮಗೆ ಕಾಂಟ್ರಾಸ್ಟ್ ಬರ್ತದೆ ಮೇಡಮ್. ಸೆಲ್ಫ್ ಡಿಸೈನ್ ಇದೆ. ಸೆಲ್ಫ್ ಡಿಸೈನ್ ಇದಕ್ಕೂ ಸಹ ದೊಡ್ಡ ಬಾರ್ಡರ್ ಇದೆ. ಮತ್ತೆ ನಿಮಗೆ ಸೆಲ್ಫ್ ಡಿಸೈನ್ ಇರೋದ್ರಿಂದ ಗ್ರ್ಯಾಂಡ್ ಆಗಿ ಕಾಣಿಸ್ತಾ ಇದೆ. ಈ ತರ ನಿಮ್ಗೆ ಕಲರ್ಸ್ ಡಿಸೈನ್ಸ್ ಸುಮಾರು ಸಿಗುತ್ತೆ. ಇದೆಲ್ಲ ರೇಂಜ್ ಅಂದ್ರೆ ಎಷ್ಟಿರ್ಬೋದು ಸರ್? ಮೇಡಮ್ ಇದು 3,500 ಇಂದ ನಿಮಗೆ 4,000 ಬಿಲೋ ಬರ್ತದೆ ಮೇಡಮ್. ಓಕೆ. ಇದರಲ್ಲೂ 10% ಡಿಸ್ಕೌಂಟ್ ಇದೆ. ಇನ್ಸ್ಟೆಂಟ್ ಡಿಸ್ಕೌಂಟ್ ಇರ್ತದೆ ನಿಮ್ಗೆ. ಅದ್ರ ಮೇಲೆ ರೇಟ್ ಏನಿದೆ ಅದ್ರ ಮೇಲೆ 10% ಡಿಸ್ಕೌಂಟ್ ಇದೆ. ಆಲ್ಮೋಸ್ಟ್ ಇದೆಲ್ಲ ಬಂದು ನಿಮ್ಗೆ 3,500 ಇಂದ ಸ್ಟಾರ್ಟ್ ಆದ್ರೆ ನಿಮ್ಗೆ 4,000 ಬಿಲೋ ಬರ್ತದೆ. ಓಕೆ ಸರ್, ಇದು ಓಪನ್ ಮಾಡಿದ್ರೆ ನೋಡಿ, ಇದೆಲ್ಲ ಏನಪ್ಪಾ ಅಂದ್ರೆ ನಿಮ್ಗೆ ಸೆಲ್ಫ್ ಬಾರ್ಡರ್. ಬಾರ್ಡರ್ ಬಂದು ನಿಮ್ಗೆ ಸೆಲ್ಫೇ ಬರ್ತದೆ. ದೊಡ್ಡ ಬಾರ್ಡರ್ ಕಾನ್ಸೆಪ್ಟ್ ಅಲ್ವಾ? ಪಲ್ಲುನು ಅಷ್ಟೇ ನಿಮ್ಗೆ ಸೆಲ್ಫೇ ಕೊಟ್ಟಿದ್ದಾರೆ. ತುಂಬಾ ಗ್ರ್ಯಾಂಡ್ ಆಗಿದೆ ಸರ್. ತುಂಬಾ ಬ್ಯೂಟಿಫುಲ್ ಕಲರ್ ಚೆನ್ನಾಗಿದೆ ಸರ್. ಈ ಸ್ಯಾರಿಲಿ ಒಂದು ಸ್ಪೆಷಾಲಿಟಿ ಕೂಡ ಇದೆ. ಇದ್ರಲ್ಲಿ ನಿಮ್ಗೆ ಒಂದು ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ. ಸ್ಯಾರಿ ಪೂರ್ತಿ ಸೆಲ್ಫ್ ಕೊಟ್ಟು ಬ್ಲೌಸ್ ಮಾತ್ರ ಕಾಂಟ್ರಾಸ್ಟ್ ಕೊಟ್ಟಿದ್ದಾರೆ. ಡ್ಯುಯಲ್ ಶೇಡ್ ಅಲ್ಲಿ ಇದೆ ಬ್ಲೌಸ್ ಕೂಡ. ನೀವು ನೋಡಬಹುದು ಡಬಲ್ ಶೇಡ್ ಕಾಣಿಸ್ತಾ ಇದೆ. ಒಂಥರ ಆರೆಂಜಿಶ್ ಪಿಂಕ್ ಇದೆ. ತುಂಬಾ ಬ್ಯೂಟಿಫುಲ್ ಕಾಂಬಿನೇಷನ್. ಇದೂನು ಅಷ್ಟೇನಾ ರೇಂಜ್? ಹಾ ಮೇಡಮ್, ಇದೆಲ್ಲ 3,500 ಇಂದ ಸ್ಟಾರ್ಟ್ ಆಗುತ್ತೆ. ಇದು 4,000 ಬಿಲೋ ಬರ್ತದೆ. ರೇಂಜ್ 4 ಬಿಲೋ ರೇಂಜ್ ಇದೆ. 3,500 ಇಂದ 4,000 ಬಿಲೋ ರೇಂಜ್ ಬರುತ್ತೆ. ಪ್ರೈಸ್ ಟ್ಯಾಗ್ ಇರ್ತದೆ ನಿಮ್ಗೆ. ಸರ್ ಇದೂನು ಒಂಥರ ಚೆಕ್ಸ್ ಟ್ರೆಡಿಷನಲ್ ಅಲ್ವಾ? ಟ್ರೆಡಿಷನಲ್ ಕಾಂಬಿನೇಷನ್ ಮತ್ತೆ ಡಿಸೈನ್ ಟ್ರೆಡಿಷನಲ್ ನಿಮ್ಗೆ ಚೆಕ್ಸ್. ಓಕೆ. ಆಲ್ ಓವರ್ ಸ್ಯಾರಿ ಬರುತ್ತಾ ಸರ್ ಈ ಚೆಕ್ಸ್? ಇದೇ ರೀತಿ ಬರುತ್ತೆ. ಚೆನ್ನಾಗಿದೆ ಕಾಂಬಿನೇಷನ್. ಸುಮಾರು ಜನ ಇದು ಗಾಡಿ ಏನೋ ಅನ್ಕೊಂತಾರೆ, ಬಟ್ ಈ ಕಲರ್ ತುಂಬಾನೇ ಟ್ರೆಡಿಷನಲ್. ಸುಮಾರು ಜನ ಈ ಹಲ್ದಿ ಫಂಕ್ಷನ್ಸ್ ಎಲ್ಲ ಮಾಡೋರು ಇವಾಗ ಎಲ್ಲೋ ಪ್ರಿಫರ್ ಮಾಡ್ತಾರೆ. ನಿಮ್ಗೆ 7 ರಿಂದ 8 ಕಲರ್ ಸಿಗುತ್ತೆ ಈ ಚೆಕ್ಸ್ ಪ್ಯಾಟರ್ನ್ ಅಲ್ಲೂ. ಎಲ್ಲೋ ವಿತ್ ಸಿಗುತ್ತೆ. ಆಲ್ಮೋಸ್ಟ್ ಇದರಲ್ಲಿ 7 ರಿಂದ 8 ಕಲರ್ ಸಿಗುತ್ತೆ. ಓಕೆ. ಬ್ಲೌಸ್ ಹೆಂಗ್ ಬರುತ್ತೆ ಸರ್? ನಿಮ್ಗೆ ಚೆಕ್ಸ್ ಕೊಟ್ಟಿದ್ದಾರೆ. ಓಕೆ. ಓವರ್ ಆಲ್ ಸ್ಯಾರಿ ಕಂಪ್ಲೀಟ್ ಚೆಕ್ಸ್ ಇದೆ. ತುಂಬಾ ಚೆನ್ನಾಗಿದೆ. ಇದ್ರಲ್ಲಿ ಕಲರ್ಸ್ ಬೇಕಾದ್ರೆ ನೀವು ವಿಡಿಯೋ ಕಾಲ್ ಮಾಡಬಹುದು, ನಿಮ್ಗೆ ತೋರಿಸ್ತಾರೆ. ಸರ್ ಇದು ಸೆಲ್ಫ್ ಇದೆ ಅಲ್ವಾ? ಈ ಪಿಂಕ್ ಇದು ಓಪನ್ ಮಾಡಿ. ಬಾರ್ಡರ್ ಬಂದು ನಿಮಗೆ ಡಿಸೈನರ್ ಬಾರ್ಡರ್ ಇದೆ. ಟರ್ನಿಂಗ್ ಬಾರ್ಡರ್ ಅಂತ ಹೇಳ್ತೀವಲ್ಲ, ಹೌದು ಹೌದು. ಈ ತರ ಬಾರ್ಡರ್ ಗೆ ನಾವು ಟರ್ನಿಂಗ್ ಬಾರ್ಡರ್. ವೀವಿಂಗ್ ಡಿಫ್ರೆಂಟ್ ಆಗಿದೆ ಸರ್. ಇದು ಒಂಥರ ಡಿಫ್ರೆಂಟ್ ಕಾನ್ಸೆಪ್ಟ್ ಅಲ್ಲಿ ಇದೆ ಸ್ಯಾರಿ. ಚೆನ್ನಾಗಿದೆ ಅಲ್ಲ? ಇದೇ ಟರ್ನಿಂಗ್ ಬಾರ್ಡರ್ ಅಲ್ವಾ? ದೊಡ್ಡ ಬಾರ್ಡರ್ ಟರ್ನಿಂಗ್ ಬಾರ್ಡರ್. ಇದು ಕಾಪರ್ ಗೋಲ್ಡ್ ಸರ್? ಇದು
ಮೇಡಮ್ ಇದು ಬಂದು ನಿಮ್ಗೆ ಕಾಪರ್ ಬರ್ತದೆ. ಕಾಪರ್ ಅಲ್ವಾ? ಕಾಪರ್ ಮತ್ತೆ ನಿಮ್ಗೆ ಪಲ್ಲು, ಬ್ಲೌಸು ಪಲ್ಲು ಕಾಂಟ್ರಾಸ್ಟ್ ಅನ್ಸುತ್ತೆ. ಮತ್ತೆ ಸ್ಯಾರಿ ಬಂದು ನಿಮ್ಗೆ ಓಲ್ ಓವರ್ ಸ್ಯಾರಿ ಬಂದು ಈ ಟರ್ನಿಂಗ್ ಇದನ್ನು ಡ್ಯುವೆಲ್ ಶೇಡ್ ಸ್ಯಾರಿ ಅಲ್ವಾ ಸರ್? ಇದನ್ನು ಅಷ್ಟೇನಾ ನಿಮ್ಗೆ 4000 ಬಿಲೋ ರೇಂಜ್ ಬರುತ್ತೆ? 4000 ಬಿಲೋ ರೇಂಜ್ ಬರುತ್ತೆ. ಈ ತರ ನಿಮ್ಗೆ ಕಾಂಟ್ರಾಸ್ಟ್ ಡಿಫ್ರೆಂಟ್ ಡಿಸೈನರ್ ಸ್ಯಾರಿ ನಾವ್ ಹೇಳಿದ್ವಲ್ಲ ಸ್ಟಾರ್ಟಿಂಗ್ ಅಲ್ಲೇ ಹೇಳಿದ್ವಿ ಇದು ಡಿಸೈನರ್ ಅಂತ. ಸ್ಯಾಂಪಲ್ ಅಷ್ಟೇ ತೋರಿಸ್ತಾ ಇರೋದು ಇದು. ನೋಡಿ ಇದು ಎಂಬೋಸ್ ಮೇಲೆ ಬುಟ್ಟ ಬರ್ತದೆ. ಇದು ಸೆಲ್ಫ್ ಎಂಬೋಸ್ಡ್ ಇದೆ. ಎಂಬೋಸ್ ಇತ್ತು ನಿಮಗೆ ಸರಿ ಬುಟ್ಟ ಇದೆ. ಇದನ್ನು ಅಷ್ಟೇ ತುಂಬಾ ಕಲರ್ಫುಲ್ ಸ್ಯಾರಿ. ಬಾರ್ಡರ್ಸು ಅಷ್ಟೇ ನಿಮಗೆ ತುಂಬಾ ರಿಚ್ ಆಗಿದೆ ಈ ಸ್ಯಾರಿಗೆ. ಬಾಟಮ್ ದೊಡ್ಡ ಬಾರ್ಡರ್ ಇದೆ ನೋಡಿ, ಇಷ್ಟು ದೊಡ್ಡ ಬಾರ್ಡರ್ ಇದೆ. ಮತ್ತೆ ಮೇಲೆ ನಿಮಗೆ ಚಿಕ್ಕ ಬಾರ್ಡರ್ಸ್ ಕೊಟ್ಟಿದ್ದಾರೆ. ಆಲ್ ಓವರ್ ಸ್ಯಾರಿ ಬುಟ್ಟ ಬರುತ್ತಾ? ಓಪನ್ ಮಾಡಿ ಸರ್ ಆಫ್. ಬಟ್ 4000 ಬಿಲೋ ರೇಂಜ್ ಅಂದ್ರೆ ತುಂಬಾನೇ ವರ್ತಿ ಅಲ್ವಾ? ಲೈಕ್ ನಿಮ್ಗೆ ಡ್ರೇಪ್ ಮಾಡಕ್ಕೂ ಈಸಿ. ಸಖತ್ ಸಾಫ್ಟ್ ಫ್ಯಾಬ್ರಿಕ್ ನೋಡಿ, ಆರಾಮ್ಸೆ ನೀವು ನೆರಿಗೆ ಹೆಂಗ್ ಹೇಳಿದ್ರೆ ಹಂಗೆ ಕೂರತ್ತೆ. ಇದು ಅಷ್ಟು ನೀಟಾಗಿ ಕೂರತ್ತೆ, ಲೈಟ್ ವೈಟ್ ಇರತ್ತೆ. ಮತ್ತೆ ಇದ್ರಲ್ಲೂ ಸಹ ಇನ್ನ ಕಲರ್ಸ್ ಇದೆ, ನಾವು ತೋರಿಸ್ತೀವಿ ನೋಡಿ ಸರ್. ಇದು ಬಾಟಲ್ ಗ್ರೀನ್ಗೆ ವೈನ್. ಓಕೆ, ಓಪನ್ ಮಾಡಿ ಸರ್. ಆಲ್ಮೋಸ್ಟ್ ನಾವು ಎಲ್ಲ ಸ್ಯಾರೀಸು ಡಿಸ್ಪ್ಲೇ ಮಾಡಿರೋ ಸ್ಯಾರಿ ಓಪನ್ ಮಾಡಿ ತೋರಿಸ್ತಾ ಇದ್ವಿ. ನಿಮ್ಮ ಫೇವ್ರೆಟ್ ಸ್ಯಾರಿ ಯಾವ್ದಂತ ನೀವು ನೀಟಾಗಿ ಸ್ಕ್ರೀನ್ ಶಾಟ್ ಮಾಡಿ ಕಳಿಸ್ಬೋದು. ಇದಕ್ಕಿಂತ ನೀಟಾಗಿ ವಿಡಿಯೋ ಕಾಲಲ್ಲೂ ತೋರ್ಸಕ್ಕಾಗಲ್ಲ, ಇಷ್ಟು ನೀಟಾಗಿ ತೋರಿಸ್ತಾ ಇದ್ವಿ. ಸೊ ಆರಾಮ್ಸೆ ಸ್ಕ್ರೀನ್ ಶಾಟ್ ಮಾಡ್ಕೊಳ್ಳಿ. ಖಂಡಿತ ನಿಮ್ಗೆ ಯಾವ್ದಾದ್ರು ಇಷ್ಟ ಆಗಿರೋ ಡಿಸೈನ್ನ. ಇದನ್ನು ಅಷ್ಟೇ ಅಲ್ವಾ ಸರ್? ಒಂಥರ ಸೆಲ್ಫ್ ಡಿಸೈನ್ಸ್ ಇದೆಲ್ಲ. ನಾನು ಹತ್ರದಿಂದ ತೋರಿಸ್ತೀನಿ ನೋಡಿ. ಆಲ್ ಓವರ್ ಸ್ಯಾರಿ ಸ್ಮಾಲ್ ಜರಿ ಬುಟ್ಟ ಕೊಟ್ಟಿದ್ದಾರೆ. ತುಂಬಾನೇ ಬ್ಯೂಟಿಫುಲ್ ಗ್ರ್ಯಾಂಡ್ ಸ್ಯಾರಿ. ಇದಕ್ಕೆ ಬ್ಲೌಸು ಅಷ್ಟೇ ನಿಮಗೆ ಸೆಲ್ಫ್ ಡಿಸೈನ್ಸ್ ಬಂದಿದೆ. ತುಂಬಾನೇ ಗ್ರ್ಯಾಂಡ್ ರೇರ್ ಕಲರ್ ಕಾಂಬಿನೇಷನ್. ಇದನ್ನು ಸಹ ನಿಮಗೆ 4000 ಬಿಲೋ ರೇಂಜ್ ಇದೆ. ಸರ್ ಇದು ವೈಟಾ? ವೈಟ್ಗೆ ವೈನ್, ಪ್ಯೂರ್ ವೈಟ್. ಇದನ್ನು ಅಷ್ಟೇ ಆಲ್ ಓವರ್ ಸ್ಯಾರಿ ನಿಮಗೆ ಬುಟ್ಟ ಇದೆ ಸರ್. ಲಕ್ಷ ಬುಟ್ಟ ಅಂತಾರಲ್ಲ ಆ ಥರನಾ ಇದು? ಇದು ಬಾರ್ಡರ್ಸೇ ತುಂಬ ಚೆನ್ನಾಗಿದೆ ಸರ್ ಈ ಸ್ಯಾರಿಲಿ. ತುಂಬ ಬ್ಯೂಟಿಫುಲ್ ಡಿಸೈನರ್ ಬಾರ್ಡರ್ಸ್ ಅಲ್ವಾ? ಪಲ್ಲುನು ಗ್ರ್ಯಾಂಡ್ ಆಗಿದೆ. ಮೇನ್ಲಿ ನನಗೆ ಫ್ಯಾಬ್ರಿಕ್ ತುಂಬ ಇಷ್ಟ ಆಗಿದೆ ಅಲ್ವಾ? ತುಂಬ ಈ ರೇಂಜ್ಗೆ ತುಂಬ ಸಾಫ್ಟ್ ಇದೆ. ಓಕೆ, ಇದು ಸರಿ. ಇವಾಗ ನೀವು ತೋರಿಸೋದು ಬುಟ್ಟ ಇದೆಯಾ? ಸೆಲ್ಫ್ ಎಂಬೋಸ್ಡ್ ಇದೆ, ಬುಟ್ಟಾನು ಇದೆ. 100% ಡ್ಯುವೆಲ್ ಕಲರ್ ಸ್ಯಾರಿ ಇದು. ತುಂಬಾ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ಓವರ್ ಆಲ್ ಸ್ಯಾರಿ ಲುಕ್ ಚೆನ್ನಾಗಿದೆ. ಇವಾಗ ತುಂಬಾ ಪಿಂಕ್ ಎಲ್ಲ ಕಮ್ಮಿ ಮಾಡ್ಬಿಟ್ಟಿದ್ದಾರೆ. ಈ ತರ ಡಬಲ್ ಶೇಡ್ ಡಾರ್ಕ್ ಕಲರ್ಸ್ ತುಂಬಾ ಬರ್ತಾ ಇದೆ. ಇದನ್ನು ಸಹ ಚೆನ್ನಾಗಿದೆ. ಲಾಸ್ಟ್ ಅಂಡ್ ಫೈನಲ್ ನಾವು ಎಲ್ಲೋ ಅಲ್ಲಿ ನಿಮ್ಗೆ ಒಂದು ಚೆಕ್ಸ್ ಪ್ಯಾಟರ್ನ್ ತೋರಿಸಿದ್ವಲ್ಲ, ಇದು ಒಂದು ಒಂಥರ ಗೋಲ್ಡನ್ ಶೇಡ್, ಲೈಕ್ ಮೆಹಂದಿ ಗ್ರೀನು ಅಲ್ಲ, ಇದು ಡಿಫ್ರೆಂಟ್ ಶೇಡ್ ಇದೆ ನೋಡಿ. ಇದು ಒಂದಿದೆ ಚೆಕ್ಸ್ ಪ್ಯಾಟರ್ನ್ ಅಲ್ಲ. ತುಂಬಾ ಹೆವಿ ರಿಚ್ ಸ್ಯಾರಿ ಅಲ್ವಾ? ಇದೆಲ್ಲ ನೀವು ಪ್ಯೂರಲ್ಲಿ ತಗೋಬೇಕಾದ್ರೆ 15-16 ಆ ಥರ ಇರುತ್ತೆ. ಬಟ್ ನಿಮಗೆ ಬಜೆಟ್ ಫ್ರೆಂಡ್ಲಿಯಲ್ಲಿ ಬೇಕು, ನಮಗೆ ಅಷ್ಟು ಪ್ರೀಮಿಯಂ ಎಲ್ಲ ಬೇಡ ಅಂದರೆ ಈ ಸ್ಯಾರೀಸ್ಗೆ ಹೋಗ್ಬೋದು. ಮಸ್ಟ್ ಅಂಡ್ ಶುಡ್ ತುಂಬ ಚೆನ್ನಾಗಿದೆ ಇದು. ಸರ್ ಇವಾಗಲೂ ಒಂದಷ್ಟು ಸ್ಯಾರೀಸ್ ಡಿಸ್ಪ್ಲೇ ಮಾಡಿದ್ದೀರಾ. ಎಲ್ಲನೂ ಲೈಕ್ ವಿಜುವಲಿ ಟ್ರೀಟ್ ಥರ ಇದೆ. ಎಲ್ಲ ಕಲರ್ಸ್ ತುಂಬ ಚೆನ್ನಾಗಿದೆ, ಒಂದಕ್ಕಿಂತ ಒಂದು ಚೆನ್ನಾಗಿದೆ. ನನಗಂತೂ ಈ ಗ್ರೀನ್ ಹೊಸದು ಅನಿಸ್ತಾ ಇದೆ, ತುಂಬ ಚೆನ್ನಾಗಿದೆ ಸರ್. ಅದು ಸೆಲ್ಫ್ ಓಪನ್ ಮಾಡಿ ಸರ್. ಓಕೆ, ತುಂಬ ಡಿಫ್ರೆಂಟ್ ಡಿಸೈನ್ ಅಲ್ವಾ? ಚಿಕ್ಕಡ್ ವೀವಿಂಗ್ ಕೊಟ್ಟಿದ್ದಾರೆ. ವಾವ್, ಚೆನ್ನಾಗಿದೆ. ಬ್ಯೂಟಿಫುಲ್ ಕಾಂಬಿನೇಷನ್. ಮೇನ್ಲಿ ಇದು ತುಂಬಾ ಗಾಡಿ ಅನ್ಸಲ್ಲ, ಈ ವಿವಿಂಗ್ ಡೀಸೆಂಟ್ ಆಗಿದೆ. ಮತ್ತೆ ಪಲ್ಲು ದೊಡ್ಡದೇ ಇವಾಗ, ತುಂಬಾ ಬಾರ್ಡರ್ ದೊಡ್ಡದೇ ಇದೆ. ದೊಡ್ಡ ಬಾರ್ಡರ್ ಇವಾಗ ಟ್ರೆಂಡಿ ಇರೋದು. ಹೌದು ಹೌದು ಸರ್. ಓಪನ್ ಮಾಡಿ ಸಾರಿ. ಅದು ಅಂದ್ರೆ ಇದು ಫುಲ್ ಸ್ಯಾರಿ ಸೆಲ್ಫ್ ಕಲರ್ ಅಲ್ಲಿ ಇದೆ. ಬರೀ ಪಲ್ಲು ಬ್ಲೌಸ್ ಕಾಂಟ್ರಾಸ್ಟ್ ಅಲ್ಲಿ ಇದೆ. ಓಕೆ, ಈ ತರ ಇದನ್ನು ರಿಚ್ ಆಗೇ ಇದೆ ನೋಡ್ಬೋದು. ಮತ್ತೆ ಬ್ಲೌಸ್ ನಿಮಗೆ ಸೆಲ್ಫ್ ಡಿಸೈನ್, ಸೇಮ್ ಸ್ಯಾರಿಯಲ್ಲಿ ಏನು ಡಿಸೈನ್ಸ್ ಬಂದಿದೆ ಅದೇ ಡಿಸೈನ್ಸ್ ಕೊಟ್ಟಿದ್ದಾರೆ. ಬ್ಯೂಟಿಫುಲ್ ಡ್ಯುಯಲ್ ಶೇಡ್ ನೋಡಿ. ಇದನ್ನು 4000 ಬಿಲೋ ರೇಂಜ್ ಅನ್ನ ಸರ್? ಚೆನ್ನಾಗಿದೆ ಸರ್. ಇನ್ನ ಒಂದಷ್ಟು ಸ್ಯಾರೀಸ್ ಓಪನ್ ಮಾಡಿ ಸರ್. ಓಕೆ, ನಾವು ಅವಾಗಲೇ ತೋರಿಸಿದೆಲ್ಲ ಕಾಪರ್ ಇತ್ತು, ಇದು ಸಿಲ್ವರ್ ಜರಿ ಇದೆ. ಬಟ್ಟೆ ಮಾತ್ರ ಸಖತ್ ಸಾಫ್ಟ್ ಇದೆ, ಚೆನ್ನಾಗಿದೆ. ಆರಾಮಾಗಿ ಬೆಳಗ್ಗೆಯಿಂದ ನೈಟ್ ತನಕ ವೇರ್ ಮಾಡ್ಬೋದು, ಕಷ್ಟ ಅನ್ಸಲ್ಲ. ಇದು ಮಸ್ಟರ್ಡ್ ಎಲ್ಲೋ ನಿಮಗೆ ಪಲ್ಲು ಕೊಟ್ಟಿದ್ದಾರೆ. ಇದರಲ್ಲೂ ಸಹ ಬ್ಲೌಸ್ ನಿಮಗೆ ಸೆಲ್ಫ್ ಡಿಸೈನ್ ಬರುತ್ತೆ. ಸರಿ, ಸ್ಯಾರಿ ಓಪನ್ ಮಾಡಿ ಸರ್. ಅರ್ಧ ತುಂಬಾ ಜನಕ್ಕೆ ಇವಾಗ ಲೈಟ್ ಕಲರ್ಸ್ ತುಂಬಾ ಇಷ್ಟ. ಇದೆಲ್ಲ ಲೈಟ್ ಕಲರ್ಸ್ ಇದೆ. ಚೆನ್ನಾಗಿದೆ.
ತುಂಬ ಕಲರ್ಸು ಡಿಸೈನ್ಸು ಆಪ್ಷನ್ಸ್ ಇದೆ, ಒಂದೊಂದೇ ತೋರಿಸ್ತಾ ಹೋಗ್ತೀವಿ. ಇದೂ ಕಲರ್ ತುಂಬ ಚೆನ್ನಾಗಿದೆ, ಈ ಕಲರ್ ಚೆನ್ನಾಗಿದೆ, ಎಲ್ಲ ತೋರಿಸ್ತೀನಿ ನೋಡಿ. ಇವಾಗ ಸರ್ ಇನ್ನೊಂದು ಯಾವ್ದಾದ್ರು ಓಪನ್ ಮಾಡಿ ಸರ್. ಇದು ನೋಡಿ ಲೈನ್ ವಿತ್ ಬುಟ್ಟ ಬರ್ತದೆ. ಸರ್ ಇದು ಅಂದ್ರೆ ನಿಮ್ಗೆ ಒಂದು ಸಿಲ್ವರ್ ಒಂದು ಕಾಪರ್ ಎರಡು ತರ ಬುಟ್ಟ ಬರ್ತದೆ. ಓಕೆ, ಚೆನ್ನಾಗಿದೆ. ಆಲ್ ಓವರ್ ಸ್ಯಾರಿ ಬರ್ತದೆ, ಫುಲ್ ಸ್ಯಾರಿ. ಮತ್ತೆ ನಿಮ್ಗೆ ಬಾರ್ಡರ್ಸ್ ಅಲ್ಲಿ ಈ ತರ ಡಿಫ್ರೆಂಟ್ ಟರ್ನಿಂಗ್ ಬಾರ್ಡರ್ ಅಲ್ವಾ, ಬುಟ್ಟ ಕೊಟ್ಟಿದ್ದಾರೆ ಬಾರ್ಡರ್ ಪೂರ್ತಿ. ಚೆನ್ನಾಗಿದೆ. ಇದನ್ನು 4000 ಬಿಲೋ ರೇಂಜ್, 4000 ಬಿಲೋ ಬರ್ತದೆ. ಆಲ್ಮೋಸ್ಟ್ ನಾನು ನಿಮಗೆ ತೋರಿಸ್ತಿರೋದೆಲ್ಲ 4000 ಬಿಲೋ ರೇಂಜ್ ಅಲ್ಲಿ. ಇದು ಬ್ಲೌಸ್ ಎಂಬೋಸ್ ಬರ್ತದೆ. ಸರ್ ಇದು ಸ್ಯಾರಿ ಓಪನ್ ಮಾಡಿ ಸರ್ ಅರ್ಧ. ಮೇಡಮ್, ಸೊ ನಿಮ್ಗೆ ಗೊತ್ತಾಗ್ಲಿ ಅಂತ ತೋರಿಸ್ಕೊಡ್ತಾ ಇದೀವಿ ಎಲ್ಲ ಸ್ಯಾರಿ ಹೆಂಗೆ ಕಾಣಿಸುತ್ತೆ ಅಂತ. ತುಂಬ ಬ್ಯೂಟಿಫುಲ್ ಆಗಿದೆ ನೋಡಿ, ಕಲರ್ ಕಾಂಬಿನೇಷನ್. ಮೇನ್ಲಿ ಬಾರ್ಡರ್ ನಿಮಗೆ ಫ್ಯಾನ್ಸಿ ಬಾರ್ಡರ್. ಇದು ಈ ಥರ ನಿಮಗೆ ಸುಮಾರು ಡಿಸೈನ್ಸ್ ಇದೆ, ಬಟ್ ಎಲ್ಲಾನು ಒಂದೇ ವಿಡಿಯೋಲಿ ನಾವು ತೋರ್ಸೋಕ್ಕೆ ಸಾಧ್ಯನೇ ಇಲ್ಲ. ಸೊ ಬೆಸ್ಟ್ ನೀವು ಒಂದ್ಸರಿ ಸ್ಟೋರ್ಗೆ ವಿಸಿಟ್ ಮಾಡಿ. ನಿಮ್ಮ ಮನೇಲಿ ಏನಾದ್ರು ಮದುವೆ ಇದ್ದರೆ ಖಂಡಿತ ಇಲ್ಲೊಂದ್ಸರಿ ಬನ್ನಿ, ನಿಮ್ಗೆ ಎಲ್ಲ ಶಾಪಿಂಗ್ ಇಲ್ಲಿ ಮುಗಿಯತ್ತೆ. ನಿಮ್ಗೆ ಯಾವ ಥರ ಸ್ಯಾರೀಸ್ ಬೇಕಾದ್ರೂ ಸಿಗುತ್ತೆ. ಸ್ಟಾರ್ಟಿಂಗ್ ರೇಂಜ್ ಅಂದರೆ ಸರ್ ಮೇಡಮ್ ನಮ್ಮ ಹತ್ರ ಸ್ಟಾರ್ಟಿಂಗ್ ಅಂದರೆ ಗಿಫ್ಟ್ ಪರ್ಪಸ್ಗೆ ಕೊಡೋರಿಗೆ ಆ ಥರ ಎಲ್ಲ ಸ್ಟಾರ್ಟಿಂಗ್ ಅಂದ್ರೆ 650 ಇಂದಾನು ಇದೆ ಮೇಡಮ್. 650 ರೂಪಾಯಿಂದ ಇದೆ, 50 ರೂಪಾಯಿಂದಾನು ಇದೆ. ಎಲ್ಲ ಒಳ್ಳೆ ಪ್ರೀಮಿಯಂ ಕ್ವಾಲಿಟಿನೇ, ಕ್ವಾಲಿಟಿ ಎಲ್ಲ ಒಳ್ಳೊಳ್ಳೆ ಕ್ವಾಲಿಟಿ ಸಿಗುತ್ತೆ ನಿಮಗೆ. 650 ರೂಪಾಯಿಂದ ಅಪ್ ಟು 50-60,000 ತನಕ ಬ್ರೈಡಲ್ ಸ್ಯಾರಿ ಸಿಗುತ್ತೆ. ಇದನ್ನು ಬ್ಯೂಟಿಫುಲ್ ಕಾಂಬಿನೇಷನ್ ಇದೆ ನೋಡಿ, ಆಲ್ ಓವರ್ ಸ್ಯಾರಿ ನಿಮಗೆ ಸ್ಮಾಲ್ ಸ್ಮಾಲ್ ಬುಟ್ಟ ಮತ್ತೆ ಚೆಕ್ಸು ಇದೆ, ನಿಮಗೆ ಸೆಲ್ಫ್ ಚೆಕ್ಸ್ ಡಿಸೈನ್ ಇದೆ. ಮೇಲೆ ನಿಮಗೆ ಬುಟ್ಟ ಕೊಟ್ಟಿದ್ದಾರೆ. ಹೌದು, ಚೆನ್ನಾಗಿದೆ. ಸರ್ ಇವಾಗ ಈ ಸ್ಯಾರಿ ತೋರ್ಸೋಣ ಸರ್. ಇದರಲ್ಲಿ ನಿಮಗೆ ಒಂದು ಸಿಲ್ವರ್ ಒಂದು ಕಾಪರ್ ಬರುತ್ತೆ, ದೊಡ್ಡ ಬಾರ್ಡರ್ ಇದೆ, ಕಾಂಟ್ರಾಸ್ಟ್ ಬಾರ್ಡರ್. ಇದ್ರಲ್ಲಿ ಎಲ್ಲಾದ್ರಲ್ಲೂ ಕಲರ್ಸ್ ಸಹ ಸಿಗತ್ತಂತೆ. ಇವಾಗ ಎಲ್ಲಾ ಕಲರ್ಸ್ ವಿಡಿಯೋದಲ್ಲಿ ತೋರಿಸಕ್ಕಾಗಲ್ಲ, ಅದಕ್ಕೆ ಸ್ಯಾಂಪಲ್ ಡಿಸೈನ್ಸ್ ಒಂದೊಂದು ತೋರಿಸ್ತಾ ಇದೀನಿ ನಾನು. ಎಲ್ಲಾ ಡಿಸೈನ್ ಕಲರ್ಸ್ ಇದೆ ನಿಮಗೆ. ಇದನ್ನು ಅಷ್ಟೇ ಬಾರ್ಡರ್ ನೋಡಿ, ಡಬಲ್ ಬಾರ್ಡರ್ ಕಾನ್ಸೆಪ್ಟ್ ಅಲ್ಲಿ ಇದೆ, ನಿಮ್ಗೆ ದೊಡ್ಡ ಬಾರ್ಡರ್ ಇದೆ ವಿತ್ ಪೀಕಾಕ್ ಡಿಸೈನ್. ಇದೂ ಒಂಥರ ಟೆಂಪಲ್ ಸರ್ ಇದು. ಟೆಂಪಲ್ ಅಲ್ವಾ, ಸ್ಮಾಲ್ ಟೆಂಪಲ್ ಇದೆ. ಓಕೆ, ಬ್ಲೌಸ್ ಬಂದು ಎಂಬೋಸ್. ಚೆನ್ನಾಗಿದೆ. ಮಿಕ್ಕಿದ ಸ್ಯಾರೀಸ್ ಎಲ್ಲ ನಾನು ಹತ್ರದಿಂದ ತೋರಿಸ್ತೀನಿ, ಸೊ ದಟ್ ಸ್ಕ್ರೀನ್ ಶಾಟ್ ಮಾಡ್ಕೊಳ್ಳಿ ನೋಡಿ. ಇದು ನಿಮಗೆ ಸಿಲ್ವರ್ ಜರಿಯಲ್ಲೂ ಇದೆ, ಲೈಟ್ ಪೇಸ್ಟಲ್ ಕಲರ್, ಕಾಂಟ್ರಾಸ್ಟ್ ಅಲ್ಲೂ ಈ ತರ ಇದೆ, ಡಬಲ್ ಶೇಡ್ ಇದೆ, ಚೆನ್ನಾಗಿದೆ. ಇದು ತುಂಬಾ ಚೆನ್ನಾಗಿದೆ, ಫ್ಯಾನ್ಸಿ ಬಾರ್ಡರ್ ಇದೆ. ಇದು ಒಂಥರ ರೇರ್, ನಿಮ್ಗೆ ಇದರಲ್ಲಿ ಕಾಂಟ್ರಾಸ್ಟ್ ಬ್ಲೌಸ್ ಕೊಟ್ಟಿದ್ದಾರೆ ನೋಡಿ, ಈ ತರ ಮಸ್ಟರ್ಡ್ ಬ್ಲೌಸ್ ಇದೆ. ಇವಾಗ ನಾವು ತೋರಿಸೋ ಎಲ್ಲ ಸ್ಯಾರೀಸು ನಿಮಗೆ ಬಿಲೋ 4000 ಬರುತ್ತೆ, ಇನ್ಕ್ಲೂಡಿಂಗ್ GST ಇದೆ. ತುಂಬಾ ಕಲರ್ಸ್ ಗಳಿದೆ ಮೇಡಮ್. ಸರ್ ಇದು ಚೆನ್ನಾಗಿದೆ ಅಲ್ಲ. ಓಕೆ, ಎಲ್ಲ ಜಸ್ಟ್ ಸ್ಯಾಂಪಲ್ ತೋರಿಸ್ತಾ ಇದ್ದೀನಿ, ಇನ್ನೂ ಕಲರ್ಸ್ ಇದೆ. ವಿಡಿಯೋದಲ್ಲಿ ಎಲ್ಲ ತೋರ್ಸಕ್ ಆಗಲ್ವಲ್ಲ, ಅದಕ್ಕೆ ಜಸ್ಟ್ ಡಿಸೈನ್ಸ್ ಏನೇನು ಬರ್ತದೆ ಅಂತ ನಾನು ಸ್ಯಾಂಪಲ್ಸ್ ತೋರಿಸ್ತಾ ಇದೀವಿ. ಸರ್ ಈ ಗ್ರೀನ್ ಮಾತ್ರ ಒಂದು ಓಪನ್ ಮಾಡಿ. ಎಲ್ಲಾ ತರ ಸ್ಯಾರಿ ಬರಕ್ ಆಗಲ್ಲ ಅಂಗಡಿಗೆ ಅಂದ್ರೆ ವಿಡಿಯೋ ಕಾಲ್ ಕೂಡ ಮಾಡಿ ಸೆಲೆಕ್ಷನ್ ಮಾಡಬಹುದು. ಓಕೆ, ವಿಡಿಯೋ ಕಾಲ್ ಮಂಡೇ ಟು ಫ್ರೈಡೆ ಮಾಡಬಹುದು. ಸಾಟರ್ಡೆ ಸಂಡೇ ಇರಲ್ಲ, ಸಾಟರ್ಡೆ ಸಂಡೇ ಅಂಗಡಿಲೇ ಬಿಸಿ ಇರ್ತೀರಾ, ಸೊ ಆಗಲ್ಲ. ಮಂಡೇ ಟು ಫ್ರೈಡೆ ಮಾರ್ನಿಂಗ್ ಶಾಪ್ ಟೈಮಿಂಗ್ ಸರ್ 10:30 ಓಪನ್ ಆಗುತ್ತೆ. 10:30 ಮೇಲೆ ನೀವು ಫೋನ್ ಮಾಡಿ ವಿಡಿಯೋ ಕಾಲ್ ಮಾಡಬಹುದು. ಓಕೆ, ತೋರಿಸ್ತೀರಾ, ಅವ್ರ ಬಜೆಟ್ ಪ್ರಕಾರ ತೋರಿಸ್ಕೊಟ್ಟು ಕೊರಿಯರ್ ಮಾಡ್ತೀರಲ್ವಾ. ಇವಾಗ ನಾವು ತೋರಿಸೋ ಸ್ಯಾರೀಸ್ಗೆಲ್ಲ ನಿಮ್ಗೆ ಕೊರಿಯರ್ ಚಾರ್ಜ್ ಎಕ್ಸ್ಟ್ರಾ ಆಗುತ್ತೆ, 5% GST ಇರುತ್ತೆ. ಬಿಲ್ ಮೇಲೆ ಸಪರೇಟ್ ಬಂದೇ ಬರ್ತದೆ. ಓಕೆ, ನಿಮ್ಗೆ ಎಲ್ಲಾ ಸ್ಯಾರಿ ಮೇಲೆ 10% ಡಿಸ್ಕೌಂಟ್ ಹೋಗುತ್ತೆ, ಇನ್ಸ್ಟೆಂಟ್ ಡಿಸ್ಕೌಂಟ್ ಇದೆ. ನಿಮ್ಗೆ ಬಿಲ್ ಅಲ್ಲಿ ಸಪರೇಟ್ GST ಬಂದೇ ಬರ್ತದೆ, 5% GST ಇರುತ್ತೆ. ಓಕೆ ಸರ್, ಈ ಗ್ರೀನ್ ಒಂದು ಓಪನ್ ಮಾಡಿ ಸರ್. ಇದು ಟರ್ನಿಂಗ್ ಬಾರ್ಡರ್ ಅಲ್ಲ, ನೀವು ಹೇಳ್ದಂಗೆ ಈ ತರ ಕಾನ್ಸೆಪ್ಟ್ ಸ್ಯಾರಿ ಎಲ್ಲ ನಿಮ್ಗೆ ರೆಡಿ ಆಗೋದೇ ತುಂಬ ಕಷ್ಟ ಆಗುತ್ತೆ, ಯಾಕಂದರೆ ವೀವಿಂಗ್ ಪ್ರಾಸೆಸ್ ಡಿಫ್ರೆಂಟ್ ಇರುತ್ತೆ. ಕಲರ್ ಕಾಂಬಿನೇಷನ್ ಸೆಲ್ಫ್ ಡಿಸೈನ್ ವಿತ್ ಬುಟ್ಟ ಇದೆ. ಆಲ್ ಓವರ್ ಸ್ಯಾರಿ ಬರುತ್ತಾ ಸರ್? ಎಲ್ಲ 4000 ಬಿಲೋ ಅಂದ್ರೆ ಇದೆಲ್ಲ ಡೈರೆಕ್ಟ್ ಮಗ್ಗದ ಪ್ರೈಸ್ ಅಲ್ಲಿ ಕೊಡ್ತಾ ಇದಾರೆ. ಸೊ ಇಷ್ಟು ರೀಸನಬಲ್ ಪ್ರೈಸ್ ಅಲ್ಲಿ ನಿಮ್ಗೆ ಬೇರೆಲ್ಲೂ ಸಿಗಲ್ಲ. ನೀವು ಬೇಕಾದ್ರೆ ನೋಡ್ಬೋದು, ಇಷ್ಟು ರೀಸನಬಲ್. ಒಂದ್ಸರಿ ನೀವು ಬಂದು ಬಟ್ಟೆನ ಮುಟ್ಬೇಕು. ಮೇನ್ಲಿ ಬಟ್ಟೆ ಮುಟ್ ನೋಡಿದ್ರೆ ಗೊತ್ತಾಗುತ್ತೆ ಕ್ವಾಲಿಟಿ ಹೆಂಗಿದೆ ಏನು ಅಂತ. ನಾವು ಹೇಳಕ್ಕಿನ್ನ ಸಪೋಸ್ ಕೊರಿಯರ್ ಯಾರಾದ್ರು ತರಿಸ್ಕೊಂಡ್ರು ಕಮೆಂಟ್ ಮಾಡಿ ಹೆಂಗಿದೆ ಏನಂತ. ಸರ್ ಆಲ್ಮೋಸ್ಟ್ ಎಲ್ಲ ಕಲೆಕ್ಷನ್ಸ್ ನೀಟಾಗಿ ಡಿಸ್ಪ್ಲೇ ಮಾಡಿ ತೋರಿಸಿದೀವಿ. ಇಷ್ಟೊತ್ತು ನೀವು ಪೇಷನ್ಸ್ ಇಂದ ತೋರಿಸಿದ್ದೀರಾ. ಥ್ಯಾಂಕ್ ಯು ಸರ್. ಥ್ಯಾಂಕ್ ಯು ಮೇಡಮ್.